ನಮಸ್ಕಾರ ಸ್ನೇಹಿತರೆ, ದಿಶಿರ ಬ್ಲಾಗ್ಸ್ ಚಾನಲ್ಗೆ ನಿಮ್ಗೆಲ್ರಿಗೂ ಸ್ವಾಗತ. ಈ ಕಂಟಿನ್ಯೂಯಸ್ ಬ್ಲಾಗ್ ಸೀರೀಸ್ನಲ್ಲಿ ಲಾಸ್ಟ್ ವಿಡಿಯೋ ಇದು. ಇವತ್ತು ನಾನು ಫೈನಲಿ ನನ್ನ ಡಿಕ್ಲಟ್ರಿಂಗನ್ನು ಒಂದು ಲೆವೆಲ್ಗೆ ಖಂಡಿತವಾಗಿ ಕೂಡ ಕಂಪ್ಲೀಟ್ ಮಾಡ್ತೀನಿ. ಇವತ್ತು ಲಾಸ್ಟ್ ಪರ್ಸನಲ್ ಸ್ಟಫ್ಸ್ದು ಕೆಲವೊಂದಿಷ್ಟು ಡಿಕ್ಲಟ್ರಿಂಗ್ ಕೆಲಸಗಳು ಬಾಕಿ ಉಳಿದಿದೆ. ಫೈನಲಿ ಟಚಪನ್ನು ಕಂಪ್ಲೀಟ್ ಮಾಡೋಣ ಇವತ್ತು. ಸೊ ಲೇಟ್ ಮಾಡೋದು ಬೇಡ, ಬೇಗ ಬೇಗ ಸ್ಟಾರ್ಟ್ ಮಾಡೋಣ ಈ ವಿಡಿಯೋ ಸೀರೀಸನ್ನು. ನಾವು ಇವತ್ತೇ ಎಂಡ್ ಕೂಡ ಮಾಡೋಣ. ನೆಕ್ಸ್ಟ್ ಈಗ ಈ ರ್ಯಾಕನ್ನು ಕೂಡ ಒಮ್ಮೆ ಸಾರ್ಟ್ ಮಾಡಬೇಕು. ಅಗೇನ್ ನನ್ನ ದಿಶಿರ ಕಿಚನ್ ಸಿಲ್ವರ್ ಪ್ಲೇ ಬಟನ್ ಏನೋ ಪ್ರಾಬ್ಲಮ್ ಆಗಿ ಬಂದೇ ಇಲ್ಲ. ಇನ್ನೂ ಕೂಡ ಬಂದು ವಾಪಸ್ ಹೋಗಿದೆ, ಬೇರೆ ಎಲ್ಲೋ ಡೆಲಿವರಿ ಆಗಿದೆ ಅಂತಾರೆ. ಬಟ್ ಗೊತ್ತಾಗ್ತಿಲ್ಲ ನನಗೆ ಹೇಗೆ ಏನು ಅಂತ. ಸೊ ಇನ್ನೂ ಕೂಡ ಫಾಲೋ ಅಪ್ಪಲ್ಲಿ ಇದೆ, ಕಳಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ದಿಶಿರ ಕಿಚನ್ ಸಿಲ್ವರ್ ಪ್ಲೇ ಬಟನ್ ಇನ್ನೂ ಕೂಡ ನಂಗೆ ಸಿಕ್ಕಿಲ್ಲ. ಅದೇನಿದ್ರು ದಿಶಿರ ಬ್ಲಾಗ್ಸ್ದು ಅಗೇನ್ ಇದರಲ್ಲಿ ಏನು ಕೂಡ ಸಾರ್ಟ್ ಮಾಡೋದಿಲ್ಲ ಇವೆಲ್ಲ ಏನಿದ್ರು ಮಕ್ಕಳದು. ಹಾಗೆ ಇನ್ನೊಂದೇನು ಗೊತ್ತಾ, ಮಾಸ್ಕು ನಾವು ಮ್ಯಾಕ್ಸಿಮಮ್ ಎಲ್ಲರೂ ಕೂಡ ಕ್ಲಾತ್ ಮಾಸ್ಕನ್ನೇ ಯೂಸ್ ಮಾಡಿದ್ದು ನಿಮಗೆ ನೆನಪಿದೆ. ನಾನು ಇದನ್ನ ಸ್ಟಾರ್ಟಿಂಗಲ್ಲಿ ತೊಗೊಂಡಿದ್ದ ಮಾಸ್ಕು ಇವತ್ತಿಗೂ ಕೂಡ ಎಷ್ಟು ನೀಟಾಗಿ ಯೂಸ್ ಆಗ್ತಿದೆ ಅಂತಂದರೆ, ಸೊ ಮಾಸ್ಕು ಕೂಡ ತುಂಬ ಜಾಸ್ತಿ ಯೂಸ್ ಆ್ಯಂಡ್ ಥ್ರೋ ಆಗೋದು ಬೇಕಾಗಲಿಲ್ಲ. ಇರೋ ಎರಡು ಮಾಸ್ಕಲ್ಲೇ ಇಷ್ಟು ದಿನವೂ ಕೂಡ ನನಗೆ ಮ್ಯಾನೇಜ್ ಆಯಿತು. ನೀಟಾಗಿ ತೊಳಿತೀನಿ, ಕರೆಕ್ಟಾಗಿ ಬಿಸಿಲಲ್ಲಿ ಒಣಗಿಸ್ತೀನಿ, ಮತ್ತೆ ಮತ್ತೆ ಇದೇ ಮಾಸ್ಕನ್ನೇ ಯೂಸ್ ಮಾಡ್ತೀನಿ. ಇದು ತುಂಬ ಜಾಸ್ತಿ ಲೂಸ್ ಆದಾಗ ಇಲ್ಲೊಂದು ನಾಟ್ ಹಾಕ್ಕೊಡ್ತೀವಿ, ಆಗ ಲೂಸಾಗಿ ಬಿದ್ದೋಯ್ತು ಅನ್ನೋ ಥರದಲ್ಲಿ ಆಗಲ್ಲ. ಈ ನಾಟನ್ನು ನಮಗೆ ಬೇಕಾದ ಹಾಗೆ ನಾವು ಅಡ್ಜಸ್ಟ್ ಮಾಡ್ಕೊಳ್ತೀವಿ. ಸೊ ಮಕ್ಕಳು ಕೂಡ ಅಷ್ಟೇ, ನಾನು ಕೂಡ ಅಷ್ಟೇ, ಮೂರೇ ಮಾಸ್ಕಲ್ಲೇ ವರ್ಷಗಟ್ಟಲೆ ಮ್ಯಾನೇಜ್ ಆಗೋಯ್ತು. ನಮಗೆ ಅನ್ಹೈಜಿನಿಕ್ ಅಂತ ಅಂದ್ಕೋಬೇಡಿ, ಖಂಡಿತವಾಗಿಯೂ ಕೂಡ ಅದನ್ನ ನೀಟಾಗಿ ವಾಶ್ ಮಾಡಿ ಬಿಸಿನೀರಲ್ಲೇ ವಾಶ್ ಮಾಡಿ ಬಿಸಿಲಲ್ಲಿ ಒಣಗಿಸಿ ಹೈಜಿನಿಕ್ ಆಗಿನೇ ಮೇಂಟೈನ್ ಮಾಡಿದ್ದೀವಿ. ಹಾಗೆ ಇನ್ನೊಂದು ಟಾಯ್ಸ್ ವಿಷಯಕ್ಕೆ ಬಂದರೆ, ಈ ರೀತಿ ವುಡನ್ ಟಾಯ್ಸ್ ಇರುತ್ತೆ ನೋಡಿ, ತುಂಬ ದಿನ ಬಾಳಿಕೆ ಬರುತ್ತೆ. ಎಷ್ಟು ಆಡಿದ್ರೂ ಕೂಡ ಏನೂ ಆಗಲ್ಲ. ವುಡನ್ ಟಾಯ್ಸ್ನ ಡಿಫ್ರೆನ್ಸ್ ನನಗೆ, ವುಡನ್ ಟಾಯ್ಸು ಪ್ಲಾಸ್ಟಿಕ್ ಟಾಯ್ಸ್ದು ಡಿಫ್ರೆನ್ಸ್ ತುಂಬ ಕ್ಲೀನಾಗಿ ಗೊತ್ತಾಗುತ್ತೆ. ಏನೋ ಸಮಥಿಂಗ್ ಇರೋ ಪೀಸಲ್ಲೇನೇ ಕ್ರಿಯೇಟಿವ್ ಆಗಿ ನೋಡಿ, ಇದೆಲ್ಲ ಡ್ರಾ ಮಾಡಿರೋದು ಶಿಶಿರು. ಇದನ್ನ ಬಸ್ ಥರ ಇವಿಷ್ಟು ವೀಲ್ಸ್ ಥರ ಮಾವನ ಹತ್ರ ಕಟ್ ಮಾಡಿಸ್ಕೊಂಡು ಮಿಕ್ಕಿರೋದನ್ನೆಲ್ಲ ಡ್ರಾ ಮಾಡಿಕೊಂಡು ಬಸ್ ಥರ ರೆಡಿ ಮಾಡ್ಕೊಂಡಿದ್ದಾನೆ. ಇದನ್ನೇ ಆಡ್ತಾನೆ. ಇದು ಕೂಡ ಅಷ್ಟೇ, ವೇಸ್ಟ್ ಪೀಸಿಂದ ಈ ರೀತಿ ರೆಡಿ ಮಾಡ್ಕೊಂಡಿರೋದು ಇವೆಲ್ಲನೂ. ಸೊ ವೇಸ್ಟ್ ವುಡನ್ ಪೀಸು ಕೂಡ ಕ್ರಿಯೇಟಿವ್ ಟಾಯ್ಸ್ ಆಗಿ ಬದಲಾಗ್ಬೋದು. ಹಾಗೆ ಇನ್ನೊಂದು ಛತ್ರಿ, ಇವೆಲ್ಲ ಏನು ಗೊತ್ತಾ, ಇದು ನನಗೆ ಬೇಕೇ ಬೇಕು ಪರ್ಸ್ನಲ್ ಯೂಸಿಗೆ. ಬಟ್ ಆದರೆ ಇದು ಇಕೋ ಫ್ರೆಂಡ್ಲಿ ಖಂಡಿತವಾಗಿಯೂ ಕೂಡ ಅಲ್ಲ. ಆದರೆ ನಾನು ಏನು ಮಾಡ್ತೀನಿ ಅಂತಂದರೆ, ಮ್ಯಾಕ್ಸಿಮಮ್ ಡ್ಯುರೇಷನ್ ಯೂಸ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಎಲ್ಲೇ ಆಚೆ ತೊಗೊಂಡೋಗಲಿ, ಒದ್ದೆ ಆಯಿತು ಅಂದರೆ ಬರ್ತಿದ್ದಾಗೆ ನೀಟಾಗಿ ಅಗಲಿಸಿಟ್ಟು ಪೂರ್ತಿ ಒಣಗಿದ ಮೇಲೆ ಇದನ್ನ ರ್ಯಾಪ್ ಮಾಡಿ ಇಟ್ಟಿರ್ತೀನಿ. ಸೊ ಎಷ್ಟು ಚೆನ್ನಾಗಿ ನೀವು ಬಳಸಿದಷ್ಟು, ನೀಟಾಗಿ ಜಾಗ್ರತೆ ಮಾಡಿದಷ್ಟು ಲಾಂಗ್ ರನ್ವರೆಗೂ ಕೂಡ ಬಾಳಿಕೆ ಬರುತ್ತೆ. ನಾನು ಈ ಛತ್ರಿನ ಒಂದು 6-7 ವರ್ಷದಿಂದ ಉಪಯೋಗಿಸ್ತಾ ಇದ್ದೀನಿ. ಹಾಗೆ ಡೆಕೋರೇಷನ್ಗಂತೂ ನಮಗೆ ಬೇರೆ ಏನು ಬೇಕೇ ಆಗಿಲ್ಲ. ಆಲ್ ಟೈಮ್ ಫ್ಲವರಿಂಗ್ ಕ್ರೈಸ್ ಅಂತ ಮ್ಯಾಮ್ ಸೇವಂತಿಗೆ ಹೂ ನಮ್ಮ ಮನೇಲಿ ಯಾವಾಗಲೂ ಇರುತ್ತೆ. ಸೊ ಹಾಗಾಗಿ ಒಮ್ಮೆ ಹಾಕಿದರೆ 15-20 ದಿನ ತುಂಬಾ ಬ್ಯೂಟಿಫುಲ್ ಆಗಿ ಚೆನ್ನಾಗಿರುತ್ತೆ. ನೋಡಿದ್ದೆ ಹಾಕಿಟ್ಟು ಒಂದು ವಾರದ ಮೇಲಾಯಿತು, ಎಷ್ಟು ಫ್ರೆಶ್ ಆಗಿದೆ ಅಂತ ನೋಡಿ. ಸಚ್ ಎ ಬ್ಯೂಟಿಫುಲ್ ಫ್ಲವರ್ಸ್. ಮೊಗ್ಗಿದ್ರು ಕೂಡ ನಿಧಾನಕ್ಕೆ ನೀರಲ್ಲಿ ಅದೇ ಅರಳ್ಕೊಳ್ಳುತ್ತೆ. ಹಾಗಾಗಿ ಎಕ್ಸ್ಟ್ರಾ ಡೆಕೋರೇಷನ್ಗೆ ಅಂತ ಏನು ಬೇಕೇ ಆಗಿಲ್ಲ. ಇದು ಓಲ್ಡ್ ಮೆಡಿಸಿನ್ ಬಾಟಲ್ಲು, ನಾನು ಯಾವುದೋ ಟಾನಿಕ್ ಬಾಟಲ್ ಮುಂಚೆ ತಗೊಂಡಾಗ ಆ ಬಾಟಲ್ ಮೇಲಿರೋ ರ್ಯಾಪರ್ನೆಲ್ಲ ಕ್ಲೀನಾಗಿ ತೊಳೆದು ಪ್ಲೇನ್ ಮಾಡಿ ಆಮೇಲೆ ಇದನ್ನ ಈ ರೀತಿ ಯೂಸ್ ಮಾಡಿದ್ದೀನಿ. ಸೊ ಈ ಥರ ಚಿಕ್ಕ ಚಿಕ್ಕ ಎಫರ್ಟಿಂದ ಸಾಕಷ್ಟು ವೇಸ್ಟನ್ನು ನಾವು ರೆಡ್ಯೂಸ್ ಮಾಡ್ಬೋದು. ಈಗ ಈ ರ್ಯಾಕ್ ಮುಟ್ಟಲ್ಲ, ಅದನ್ನೇನಿದ್ರು ಅವ್ರು ನೋಡ್ತಾರೆ. ಸೊ ಇದೇನು ನಂಗೆ ಇವಾಗ ಬೇಕಾಗಲ್ಲ, ನನ್ನ ತಲೆಯಲ್ಲಿ ಕೂತಿದೆ ವೈ ಐ ಆಮ್ ಡೂಯಿಂಗ್ ದಿಸ್ ಆ್ಯಕ್ಷನ್, ಹೌ ಈಸ್ ದಿಸ್ ಶೇಪಿಂಗ್ ಮೈ ಫ್ಯೂಚರ್. ಈಗ ನಾನು ಮಾಡೋ ಪ್ರತಿ ಕೆಲಸನೂ ಮೈಂಡ್ಫುಲ್ಲಾಗಿ ತಾನಾಗಿನೇ ಇರುತ್ತೆ, ಅದಕ್ಕೆ ನನಗೆ ಈ ಚಿಟ್ನ ಅಗತ್ಯ ಇಲ್ಲ. ಮುಂಚೆ ಬೇಕಾಗ್ತಿತ್ತು, ಈಗ ಇವಿಷ್ಟನ್ನು ಕೂಡ ತೆಗೆದು ಒಮ್ಮೆ ಸಾರ್ಟ್ ಮಾಡ್ತೀನಿ. ಫಸ್ಟ್ ಇವಿಷ್ಟನ್ನು ತೆಗೆದು ಆ ಟೇಬಲ್ ಮೇಲೆ ಜೋಡಿಸ್ಕೊಳ್ತೀನಿ, ಆಮೇಲೆ ಸಾರ್ಟ್ ಮಾಡೋದು ಈಸಿ ಆಗುತ್ತೆ. ಇನ್ನೊಂದೇನು ಗೊತ್ತಾ, ಈ ಥರ ಥಿಂಗ್ಸ್ಗಳನ್ನೆಲ್ಲ ನೀವು ತೊಗೊಳ್ಳೋವಾಗ ಈಸಿ ಟು ಕ್ಲೀನ್ ಇರೋವಂಥದ್ದನ್ನು ತೊಗೊಳ್ಳಿ. ಯಾವುದೇ ಫರ್ನಿಚರ್ಸ್ಗಳಾಗಲಿ ಈಸಿಲಿ ವಾಷೆಬಲ್ ಇದ್ದಷ್ಟು ಕ್ಲೀನಾಗಿ ಮೇಂಟೈನ್ ಮಾಡೋದು ತುಂಬಾ ಈಸಿ ಆಗುತ್ತೆ. ಆರಾಮಾಗಿ ವಾಶ್ ಮಾಡೋ ಥರದಲ್ಲಿ ಇರಬೇಕು. ಈ ಥರದ ಕುಷನ್ಸ್ಗಳೇ ಇರ್ಬೋದು, ಈಸಿಯಾಗಿ ವಾಶ್ ಮಾಡುವಂಥದ್ದಾಗ್ಬಿಟ್ರೆ ಏನು ಕೂಡ ರಗಳೇ ಇರಲ್ಲ. ವಾಶ್ ಮಾಡದೇ ಇರೋವಂಥದ್ದಾದರೆ ಕ್ಲೀನಿಂಗಿಗೆ ನಾವು ಎಕ್ಸ್ಟ್ರಾ ಎಫರ್ಟನ್ನು ಹಾಕಬೇಕಾಗತ್ತೆ. ಹಾಗೆ ಇನ್ನೊಂದು, ನಾನು ಬೆಡ್ ವಿಷಯದಲ್ಲಿ ನಾನು ಮರ್ತಿದ್ದೆ ಅಲ್ಲ ಹೇಳೋದು, ರೈಟ್ ನಾವು ನನ್ನ ಬೆಡ್ಡು ಅಂತ ನಾವು ಯೂಸ್ ಮಾಡ್ತಿರೋದು ಚಾಪೆ ಜೊತೆಗೆ ಒಂದು ಬೆಡ್ಶೀಟ್ ಹಾಸೋದಕ್ಕೆ, ಒಂದು ಬೆಡ್ಶೀಟ್ ಒದೆಯೋದಕ್ಕೆ, ಒಂದು ಪಿಲ್ಲೋ ಇಷ್ಟಿದ್ದು ಬಿಟ್ಟರೆ ನಾನು ಎಷ್ಟು ಸುಖವಾಗಿ ನಿದ್ರೆ ಮಾಡ್ತೀನಿ ಅಂತಂದರೆ,
ಅಷ್ಟು ಕಣ್ಣು ಮುಚ್ಚಿದ್ರೆ ನಿದ್ರೆ ಅನ್ನೋ ಅಷ್ಟರ ಮಟ್ಟಿಗೆ ಸುಖವಾಗಿ ನಿದ್ರೆ ಮಾಡ್ತೀನಿ. ಒಂದು ಚಾಪೆ ಬೆಡ್ಶೀಟು, ಹಾಸೋದಕ್ಕೆ ಹೊಲಿಯೋದಕ್ಕೆ ಪಿಲ್ಲೋ ಇಷ್ಟಿದ್ರೆ ಸಾಕು. ಆದರೆ ಚಾಪೆ ಏನಿದೆ ರೈಟ್ ನಾವು ಪ್ಲಾಸ್ಟಿಕ್ ಚಾಪೆನೇ ನಾವು ಉಪಯೋಗಿಸ್ತಿರೋದು. ಒಮ್ಮೆ ಇದು ಪೂರ್ತಿ ಹಾಳಾದ್ಮೇಲೆ ನೆಕ್ಸ್ಟ್ ತೊಗೊಳ್ಳೋವಾಗ ನಾನು ಸಸ್ಟೈನೇಬಲ್ ಕ್ಲಾತಿಂಗಿಗೆ ಹೋಗ್ತೀನಿ ಖಂಡಿತವಾಗಿಯೂ ಕೂಡ, ಬಟ್ ಅಲ್ಲಿವರೆಗೂ ಇರೋದನ್ನೇ ಉಪಯೋಗಿಸ್ತೀನಿ. ನೌ ಲೆಟ್ ಅಸ್ ಕಮಿಂಗ್ ಬ್ಯಾಕ್ ಹಿಯರ್. ಹಾಗೆ ಇದರಲ್ಲಿ ಏನೆಲ್ಲ ಥಿಂಗ್ಸ್ಗಳಿದೆ ಇದು ಏನು ಗೊತ್ತಾ, ಇದು ಆ್ಯಕ್ಚುಲಿ ವೋಟರ್ ಐ ಡಿ ಅಪ್ಡೇಟ್ ಆಗಬೇಕು ನಮ್ಮ ಅಡ್ರೆಸ್ಸು. ಹಳೆ ಫೋಟೋನೂ ಕೂಡ ಇದೆ ನೋಡಿ ಇಲ್ಲಿ, ವೋಟರ್ ಐ ಡಿ ಕರೆಕ್ಷನ್ಗೆ ಅಂತ ನೋಡಿ, ಹಳೆ ಫೋಟೋ ಇದು ನಂದು ಯಾವಾಗಿಂದು. ಸೊ ನೆಕ್ಸ್ಟು ಇದು ವೋಟರ್ ಐ ಡಿ ಕರೆಕ್ಷನ್ ಆಗಬೇಕು. ಸೈಡಿಗೆ ಇದೆಯಾ ಈ ಬುಕ್ಕನ್ನು, ನಾನು ಕೊಡ್ತೀನಿ ಯಾರಿಗಾದರೂ ಅಂತ ಹೇಳ್ತಾನೆ ಇದ್ದೀನಿ, ಬಟ್ ಇನ್ನೂ ಕೂಡ ಕೊಟ್ಟಿರಲಿಲ್ಲ. ಬಟ್ ಡೆಫಿನೆಟ್ಲಿ ಈ ಸರಿ ಈ ಬುಕ್ಕನ್ನು ಕೂಡ, ನಾನು ಈ ಬುಕ್ಕಲ್ಲಿ ಇರೋದನ್ನ ಕಂಟೆಂಟ್ಸ್ ನಂಗೆ ಗೊತ್ತು, ನಾನು ಇದನ್ನ ತಲೆಯಲ್ಲಿ ಆಳಕ್ಕೆ ಇಳಿಸಿ ಆಗಿದೆ. ಹಾಗಾಗಿ ನಂಗೆ ಮತ್ತೆ ಈ ಬುಕ್ ಏನು ಓದೋದು ಬೇಡ. ಈ ಬುಕ್ ಆನ್ಲೈನ್ ಅವೈಲೇಬಲ್ ಇದೆ. ಈ ಬುಕ್ ನಿಮಗೆ ಯಾರಿಗಾದರೂ ಬೇಕು ಓದೋದಕ್ಕೆ ಅಂತ ಅನಿಸಿದರೆ ಖಂಡಿತವಾಗಿ ಕೂಡ ಆನ್ಲೈನಲ್ಲಿ ದ ಅನ್ಟೆದರ್ಡ್ ಸೋಲ್ ಆಡಿಯೋ ಬುಕ್ ಅಂತ ಸರ್ಚ್ ಮಾಡಿ ನೋಡಿ. ಯೂಟ್ಯೂಬಲ್ಲಿ ಅನ್ಟೆದರ್ಡ್ ಸೋಲ್ದು ಆಡಿಯೋ ಬುಕ್ ಅವೈಲೇಬಲ್ ಇದೆ. ಖಂಡಿತ ನೀವು ಇದನ್ನ ಚಾಪ್ಟರ್ ಬೈ ಚಾಪ್ಟರ್ ಒಂದೊಂದಿನ ಒಂದು ಚಾಪ್ಟರ್ ಈಸಿಯಾಗಿ ಕೇಳಿಸ್ಕೋಬೋದು. ಸೊ ರೈಟ್ ನಾವು ಈ ಬುಕ್ಗೂ ಕೂಡ ಬಾಯ್ ಬಾಯ್ ಹೇಳೋವಂಥ ಟೈಮು. ಜೊತೆಗೆ ನೆಕ್ಸ್ಟು ಇದು ನನ್ನ ಸಪ್ಲಿಮೆಂಟ್ರಿ. ನಾನು ಏನು ಸಪ್ಲಿಮೆಂಟ್ರಿ ತೊಗೋತೀನಿ ಅಂತಂದರೆ, ನಾನು ಮಿಕ್ಕಿರೋದು ಯಾವುದು ರೈಟ್ ನಾವು ಮೆಡಿಸಿನ್ಸ್ ಅಂತ, ನನಗೆ ಯಾವುದು ಮೆಡಿಸಿನ್ಸ್ಗಳನ್ನು ನಾನು ತೊಗೋತಿಲ್ಲ. ಆದರೆ ವಿಟಮಿನ್ ಡಿ ಸಪ್ಲಿಮೆಂಟ್ರಿ ನಾನು ತೊಗೋಬೇಕಾಗತ್ತೆ. ಇದನ್ನ ಬಿಟ್ಟರೆ ನನ್ನ ಹೆಲ್ತ್ ಲೋ ಆಗುತ್ತೆ. ಹಾಗಾಗಿ ನಾನು ಮಂತ್ಲಿ ಒಂದು, ತಿಂಗಳಿಗೊಮ್ಮೆ. ನೀವು ಇದನ್ನ ವಿದೌಟ್ ಡಾಕ್ಟರ್ ಸಜೆಷನ್ ಖಂಡಿತವಾಗಿ ಕೂಡ ತೊಗೋಬೇಡಿ. ಇದು ನನಗೆ ಡಾಕ್ಟರ್ ರೆಫರ್ ಮಾಡಿರೋದು, ಹಾಗಾಗಿ ನಾನು ತೊಗೋತಾ ಇದ್ದೀನಿ. ಮಂತ್ಲಿ ಒನ್ಸ್ ಗಾಡಿಗೆ ಪೆಟ್ರೋಲ್ ಹಾಕಿದಾಗೆ ಅಂತ ಅಂದ್ಕೊಂಡು ತೊಗೋ ಅಂತ. ನನಗೆ ಸಪ್ಲಿಮೆಂಟ್ರಿ ತೊಗೊಳಕ್ಕೆ ಇಷ್ಟ ಆಗಲ್ಲ ಯೂಶ್ವಲಿ, ನನಗನ್ಸುತ್ತೆ ಸಪ್ಲಿಮೆಂಟ್ ಮೇಲೆ ಡಿಪೆಂಡ್ ಆಗೋದು ಬೇಡ, ಫುಡ್ಡಲ್ಲೇ ಕಂಟ್ರೋಲ್ ಮಾಡೋಣ, ಬಿಸಿಲಿಗೆ ಹೋಗಿ ನಿಂತ್ಕೊಳ್ಳೋಣ ಅಂತ. ಬಟ್ ನನ್ನ ಬಾಡಿಗೆ ಆ್ಯಕ್ಚುಲಿ ಸಾಕಾಗಲ್ಲ, ಸಫಿಷಿಯೆಂಟ್ ಆಗಲ್ಲ. ಹಾಗಾಗಿ ಡಾಕ್ಟ್ರು ಗಾಡಿಗೆ ಪೆಟ್ರೋಲ್ ಹಾಕಿದಂಗೆ ಅಂತ ಅಂದ್ಕೊಂಡು ತಿಂಗಳಿಗೊಂದು ಸ್ಯಾಷೆ ಇದು ಪೌಡ್ರನ್ನ ನೀರಲ್ಲಿ ಕಲಸಿ ನಾನು ಕುಡಿತೀನಿ. ಒಂದು ತಿಂಗಳಿಗೆ ಒಂದು ಸ್ಯಾಷೆ ಸಿಗೋದು ಕಷ್ಟ ಇದು. ಸೊ ಹಾಗಾಗಿ ನಾನು ಒಮ್ಮೆಗೆ ತರಿಸಿಟ್ಕೊಳ್ತೀನಿ. ಯೂಶ್ವಲಿ ತುಂಬ ತಿಂಗಳವರೆಗೆ ಮಂತ್ಲಿ ಒಂದೊಂದು ತೊಗೊಳ್ತಾ ಹೋಗ್ತೀನಿ, ವರ್ಷಕ್ಕೆ 12. ಸೊ ಇದು ನನ್ನ ವಿಟಮಿನ್ ಡಿ ಸಪ್ಲಿಮೆಂಟ್ರಿ. ಖಂಡಿತವಾಗಿ ಕೂಡ ನೀವು ಯಾರೂ ಕೂಡ ಹಾಗೇ ತೊಗೋಬೇಡಿ, ಡಾಕ್ಟರ್ ಸಜೆಷನ್ ಇಲ್ಲದೆ ಖಂಡಿತ ತೊಗೋಬೇಡಿ. ಸೊ ಇದು ನನಗೊಂದು ಬೇಕೇ ಬೇಕು, ಮಸ್ಟ್ ಆ್ಯಂಡ್ ಶುಡ್ಡು. ಶಿಶಿರ್ನ ಪೆನ್ನು, ರವೀಶ್ ಇಂಕ್ ಪೆನ್ ಯೂಸ್ ಮಾಡ್ತಾನೆ, ಶಿಶಿರ್ ಇನ್ನೂ ಕೂಡ ಬಾಲ್ ಪೆನ್ನೇ ಯೂಸ್ ಮಾಡ್ತಾ ಇದ್ದಾನೆ. ಹಾಗಾಗಿ ಶಿಶಿರ್ಗೆ ಬಾಲ್ ಪೆನ್ ಬೇಕಾಗತ್ತೆ. ಇನ್ನೊಂದು ಸ್ವಲ್ಪ ದೊಡ್ಡಾದಮೇಲೆ ಅವನಿಗೂ ಕೂಡ ಇಂಕ್ ಪೆನ್ನನ್ನು ಅಭ್ಯಾಸ ಮಾಡಿಸ್ಬೋದು. ರವೀಶ್ಗೆ ಇಂಕ್ ಪೆನ್ ಈಸಿಯಾಗಿ ಅಭ್ಯಾಸ ಆಗೋಗಿದೆ. ಸೊ ನೆಕ್ಸ್ಟು ಏನೇನಿದೆ, ಕನ್ನಡಕ ಬೇಕೇನೆ ನನಗೆ, ಜೊತೆಗೆ ಮಾಸ್ಕು ಬೇಕೇನೆ. ಇದರಲ್ಲಿ ದುಡ್ಡಿದೆ, ಅದಿಲ್ಲದೆ ಅಂತೂ ನಡೆಯೋದೇ ಇಲ್ಲ ಬಿಡಿ. ಕೆಲಸ ಮನೆ ಕೀ ಇದೆ, ಜೊತೆಗೆ ಹೆಡ್ಫೋನು, ಡೈರಿ. ಡೈರಿ ನೋಡೋದಕ್ಕಿಂತ ಮುಂಚೆ ಇದರಲ್ಲಿ ಏನಿದೆ ಅಂತ ನೋಡೋಣ. ಇದರಲ್ಲಿರೋದನ್ನೆಲ್ಲನೂ ಕೂಡ ನಾನು ಆಚೆ ತೆಗೆದಿದ್ದೀನಿ. ಇದು ನನಗೆ ಶ್ವೇತಾ ಗಿಫ್ಟ್ ಮಾಡಿದ ಬ್ಯಾಗು, ಇಕೋ ಫ್ರೆಂಡ್ಲಿ ಖಂಡಿತವಾಗಿಯೂ ಕೂಡ ಅಲ್ಲ, ಬಟ್ ಗಿಫ್ಟ್ ಮಾಡಿರೋ ಬ್ಯಾಗನ್ನು ನಾನು ಉಪಯೋಗಿಸಿದ್ದೀನಿ. ಆದಷ್ಟು ಲಾಂಗ್ ರನ್ವರೆಗೂ ಇದನ್ನ ಉಪಯೋಗಿಸ್ತೀನಿ. ನೆಕ್ಸ್ಟ್ ತೊಗೊಳ್ಳೋವಾಗ ಇಕೋ ಫ್ರೆಂಡ್ಲಿ ಆಪ್ಷನ್ಸ್ಗಳನ್ನು ನೋಡಿ ತೊಗೋತೀನಿ. ವಾಚು ಆನರ್ ಬ್ಯಾಂಡ್ 4, ಯೂಶ್ವಲಿ ನಾವು 3 ಜನರು ರನ್ನಿಂಗ್ ಟೈಮಲ್ಲಿ ಅಥವಾ ವಾಕಿಂಗ್ ಟೈಮಲ್ಲಿ ಉಪಯೋಗಿಸ್ತೀವಿ. ಇದು ನಾನು ರೆಗ್ಯುಲರ್ ಯೂಸ್ ಮಾಡ್ತೀನಿ. ಇನ್ನೊಂದು ವಾಚನ್ನು ನಾನು ಆಲ್ರೆಡಿ ಕೊಟ್ಬಿಟ್ಟಿದ್ದೀನಿ. ಸೊ ರೈಟ್ ನಾವು ಇದು ಒಂದೇ ವಾಚ್ ಇರೋದು ನನ್ನ ಹತ್ರ ಈಗ ರೆಗ್ಯುಲರ್ ಯೂಸಿಗೆ. ಹಾಗೆ ಅದ್ರ ಜೊತೆಗೆ ಕಾರ್ಡ್ ಇದೆ, ಕಾರ್ಡು ಕೂಡ ಅಷ್ಟೇ. ಸೇವಿಂಗ್ಸ್ ಬ್ಯಾಂಕ್ ಅಕೌಂಟು ಮತ್ತು ಇನ್ನೊಂದು ರೆಗ್ಯುಲರ್ ನಾವು ಸ್ಕ್ರ್ಯಾಚ್ ಮಾಡೋ ಕಾರ್ಡು ಸಪ್ರೇಟಾಗಿ ಇಟ್ಕೊಂಡ್ರೆ ಒಳ್ಳೆಯದು. ತುಂಬ ನಿಮ್ಮ ಸೇವಿಂಗ್ಸ್ ಅಕೌಂಟ್ನ ಕಾರ್ಡನ್ನೇ ಎಲ್ಲ ಕಡೆಗೂ ಕೂಡ ಉಪಯೋಗಿಸೋದಕ್ಕೆ ಹೋಗಬೇಡಿ. ಸೇಫ್ಟಿ ರೀಸನಿಗೆ ಒಂದು ರೆಗ್ಯುಲರ್ ಯೂಸ್ ಮಾಡೋ ಅಕೌಂಟಿಗೆ ಒಂದು ಕಾರ್ಡ್ ಇರಲಿ. ಇದು ನಾನು ರೆಗ್ಯುಲರ್ ಕಾರ್ಡನ್ನು ಉಪಯೋಗಿಸ್ತೀನಿ. ಇದು ನನ್ನ ಡ್ರೈವಿಂಗ್ ಲೈಸೆನ್ಸ್ ನೋಡಿ, ನನ್ನ ಡ್ರೈವಿಂಗ್ ಲೈಸೆನ್ಸ್ ನೋಡಿದ್ರೆ ನಗು ಬರುತ್ತೆ. ಇನ್ನೂ ಕೂಡ ಬುಕ್ಕೇ ಇದೆ ಇದರಲ್ಲಿ, ನಾನು ಇನ್ನೂ ಕಾರ್ಡ್ ಮಾಡಿಸ್ಕೊಂಡೇ ಇಲ್ಲ. ಪ್ರತಿ ಸರಿ ಹೋದಾಗಲೂ ನೆನಪು ಮಾಡ್ಕೋತೀನಿ, ಮತ್ತೆ ವಾಪಸ್ ತರ್ತೀನಿ. ಸೊ ಇನ್ನೂ ಕೂಡ ಬುಕ್ಕನ್ನೇ ಮೇಂಟೈನ್ ಮಾಡ್ತಾ ಇದ್ದೀನಿ. 2-wheeler ಇದೆ, 4-wheeler ಇದೆ ಲೈಸೆನ್ಸು, ಬಟ್ ಆದರೆ ನಾನು 2-wheelerನ ಓಡಿಸೋದೇ ಇಲ್ಲ, ಬರೀ 4-wheeler ಮಾತ್ರನೇ ಓಡಿಸ್ತೀನಿ. 2-wheeler ಮರೆತೇ ಹೋಗಿದೆ, ನಾನು ಲೈಸೆನ್ಸ್ ಯಾವಾಗ ಮಾಡಿಸಿದ್ದು ನೋಡಿ, 27ವರೆಗೂ ವ್ಯಾಲಿಡ್ ಇದೆ ನನ್ನ ಲೈಸೆನ್ಸು. ವಿದೌಟ್ ಗೇರು 2-wheeler ಜೊತೆಗೆ 4-wheeler ಡ್ರೈವಿಂಗ್ ಲೈಸೆನ್ಸು
ನ್ಯಾಪ್ಕಿನ್ಸ್ ಅಂದರೆ ಎರಡೇ ಎರಡು ನ್ಯಾಪ್ಕಿನ್ಸ್ ಇರೋದು. ಎಷ್ಟೋ ವರ್ಷಗಳಿಂದ ನಾನು ಇದೇ ಎರಡು ನ್ಯಾಪ್ಕಿನ್ನು, ಒಂದಿದು ಇನ್ನೊಂದು ವೈಟು. ಎಷ್ಟು ಜೋಪಾನ ಮಾಡ್ತಿದ್ದೀನಿ ಅಂತಂದರೆ ಯಾವತ್ತೂ ಕೂಡ ನನ್ನ ಕರ್ಚಿಫ್ ಕಳೆದೋಗಲ್ಲ. ಎಲ್ಲೇ ಹೋದರೂ ಕೂಡ ನನ್ನ ಜೋಪಾನ ಕರ್ಚಿಫ್ ವಾಪಸ್ ತೊಗೊಂಬರ್ತೀನಿ. ಒಂದು ಕರ್ಚಿಫ್ ನಾನು ತೊಗೊಂಡ್ರೆ ವರ್ಷಾನುಗಟ್ಟಲೆ ನಾನು ಇದನ್ನ ಉಪಯೋಗಿಸ್ತೀನಿ. ಒಂದಿದೆ, ಇನ್ನೊಂದು ಸೇಮ್ ವೈಟ್ ಇದೆ ನನ್ನ ಹತ್ರ. ಎರಡೇ ನ್ಯಾಪ್ಕಿನ್ಸ್ ಇದೆ ನನ್ನ ಹತ್ರ ಇರೋದು. ಹ್ಯಾಂಡ್ ಕರ್ಚಿಫು ಯೂಶ್ವಲಿ ಟಿಶ್ಯೂಸ್ಗಳನ್ನು ನಾನು ಪ್ರಿಫರ್ ಮಾಡಲ್ಲ ಯಾವತ್ತೂ ಕೂಡ. ಕಾಟನ್ ನ್ಯಾಪ್ಕಿನ್ಸ್ ಇದನ್ನೇ ಉಪಯೋಗಿಸ್ತೀನಿ. ಇದೇನು ಹೇಳಿ, ಇದ್ರದ್ದು ಕಟ್ ಆಗಿರೋದು ಇನ್ನೊಂದು ಪಾರ್ಟು. ಸೊ ನನ್ನ ಹತ್ರ ಒಂದಿದ್ದರೆ ಸಾಕು, ಇನ್ನೊಂದನ್ನು ನಾವು ಪುಟಾಣಿ ಹುಡುಗಿಗೆ ಯೂಸ್ ಮಾಡೋದಕ್ಕೆ ಕೊಡ್ಬೋದು. ಆಡ್ತಾಳೆ ಅವಳು, ಅಟ್ಲೀಸ್ಟು ಯೂಸ್ ಮಾಡಿದ್ದೆ ಆಡ್ತಾಳೆ. ವೈ ಐ ಆಮ್ ಡೂಯಿಂಗ್ ದಿಸ್ ಆ್ಯಕ್ಷನ್, ಇದು ನಾನು ಎಲ್ಲ ಎಷ್ಟು ಕಡೆಗೆ ಬರೆದಣಿಸಿದ್ದೆ ಅಂತಂದರೆ ಆ ಟೈಮಲ್ಲಿ ತುಂಬ ಕಡೆಗೆ ಬರೆದಣಿಸಿದ್ದೆ. ಯಾಕೆಂದರೆ ನಾನು ಪ್ರತಿ ಮಾಡೋ ಪ್ರತಿ ಆ್ಯಕ್ಷನ್ನು ಕೂಡ ಯಾಕೆ ಮಾಡ್ತಿದ್ದೀನಿ, ಇದರಿಂದ ನೇಚರ್ ಮೇಲೆ ಏನು ಎಫೆಕ್ಟ್ ಆಗುತ್ತೆ ಅನ್ನೋದನ್ನ ನಾನು ಕ್ವಶನ್ ಮಾಡಿ ನೋಡ್ಕೋಬೇಕು ಅಂತ. ಪ್ರತಿ ಒಂದು ಆ್ಯಕ್ಷನ್ನು ಕೂಡ ನೇಚರ್ ಮೇಲೆ ಇಂಪ್ಯಾಕ್ಟ್ ಆಗ್ತಾ ಇರುತ್ತೆ. ನಾವು ಬೈ ಮಾಡೋ ಪ್ರಾಡಕ್ಟ್ಸ್ಗಳಿರ್ಬೋದು, ನಾವು ತೊಗೊಳ್ಳೋ ಆ್ಯಕ್ಷನ್ಸ್ಗಳಿರ್ಬೋದು, ಪ್ರತಿಯೊಂದು ಕೂಡ ನೇಚರ್ ಮೇಲೆ ಇಂಪ್ಯಾಕ್ಟ್ ಆಗ್ತಿರುತ್ತೆ. ಅದರ ಅವೇರ್ನೆಸ್ ನಮಗಿರಬೇಕು. ನಾವು ಈ ಆ್ಯಕ್ಷನನ್ನು ಯಾಕೆ ಮಾಡ್ತಿದ್ದೀವಿ, ನೇಚರ್ ಮೇಲೆ, ನಮ್ಮ ಫ್ಯೂಚರ್ ಮೇಲೆ ಅದರ ಇಂಪ್ಯಾಕ್ಟ್ ಏನು ಅನ್ನೋದು. ಸೊ ನೆಕ್ಸ್ಟ್ ಇವಾಗ ಡೈರಿ. ಡೈರಿನಲ್ಲಿ ಇವೆಲ್ಲ ಏನು ಗೊತ್ತಾ, ಇದನ್ನು ನೋಡ್ರೆ ನಿಮ್ಗೆ ನಗು ಬರ್ಬೋದು. ಇದೆಲ್ಲ ಏನಾದರೂ ಎಕ್ಸ್ಟ್ರಾ ಶೀಟ್ಸ್ಗಳು ಬಂದಿರುತ್ತೆ ನೋಡಿ, ಪಾಂಪ್ಲೆಟ್ಸ್ಗಳೆಲ್ಲ ಬಂದಿರುತ್ತಲ್ಲ, ಅದನ್ನೆಲ್ಲನೂ ಕೂಡ ನಾನು ಈ ರೀತಿ ಕಟ್ ಮಾಡಿ ಇಟ್ಕೊಳ್ತೀನಿ. ಬ್ಯಾಕ್ ಸೈಡು ನಾನು ಇದನ್ನ ಉಪಯೋಗಿಸ್ಕೊಳ್ತೀನಿ. ಯಾವುದಾದ್ರೂ ಪಾಂಪ್ಲೆಟ್ಸ್ಗಳನ್ನೆಲ್ಲ ಹಾಕೋಗಿರ್ತಾರಲ್ಲ ಮನೆ ಹತ್ರ, ಅಲ್ಲಿ ಇಲ್ಲಿ ಬಂದಿರುತ್ತಲ್ಲ, ಅದ್ರ ಬ್ಯಾಕ್ ಸೈಡ್ ಖಾಲಿ ಇರೋದನ್ನ ಸಾಮಾನು ಚೀಟಿ ಬರೆಯೋದಕ್ಕೆ, ಮಕ್ಕಳಿಗೆ ಏನಾದರೂ ಗೀಚೋದಕ್ಕೆ, ರಫ್ ವರ್ಕ್ ಮಾಡೋದಕ್ಕೆ, ನೋಡಿ ಎಲ್ಲ ಪಾಂಪ್ಲೆಟ್ಸ್ಗಳನ್ನು ಕೂಡ ಹಾಗೆಯೇ ಕಟ್ ಮಾಡಿ ರೆಡಿ ಇಟ್ಟಿರ್ತೀನಿ. ಬೇಕಾದಾಗ ಈ ಶೀಟ್ಸ್ಗಳನ್ನೇ ಉಪಯೋಗಿಸ್ಬೋದು. ಯಾಕೆಂದರೆ ಒಂದೊಂದು ಪೇಪರ್ಗೂ ವ್ಯಾಲ್ಯೂ ಇದೆ ರೀ. ಪೇಪರ್ನ ರೆಡಿ ಮಾಡೋದಕ್ಕೆ ಮರ ಕಟ್ ಮಾಡಬೇಕಾಗತ್ತೆ. ನಾವು ಎಷ್ಟು ಮರನ ಬೆಳೆಸಿದ್ದೀವಿ ಅಂತ ಬೇಕಲ್ಲ ಹಕ್ಕಿಂದ ಪೇಪರನ್ನು ಯೂಸ್ ಮಾಡೋದಕ್ಕೆ ಅಂತ ನನಗನ್ಸುತ್ತೆ. ಹಾಗಾಗಿ ನಾನು ಎಷ್ಟು ಅನಿವಾರ್ಯ ಇರುತ್ತೋ ಅಷ್ಟು ಪೇಪರ್ನ ಖಂಡಿತವಾಗಿ ಕೂಡ ಉಪಯೋಗಿಸ್ತೀನಿ. ಆದರೆ ಸಾಧ್ಯ ಆದಷ್ಟು ಪೇಪರ್ಗಳನ್ನು ರೀಯೂಸ್ ಮಾಡೋದಕ್ಕೋ ಇಲ್ಲ ಒಂದೊಂದು ಪೇಪರ್ನೂ ವ್ಯಾಲ್ಯೂ ಮಾಡಬೇಕು ಅಂತ ನಾನು ಅಂದ್ಕೊಳ್ತೀನಿ. ಹಾಗಾಗಿ ಯಾಕೆಂದರೆ ನಾನು ಎಷ್ಟು ಮರಗಳನ್ನು ಬೆಳೆಸಿಲ್ಲ, ಬರೀ ಅಷ್ಟೇ ಎಷ್ಟು ಪಾಟಲ್ಲಿ ಹಾಕಿರೋದು, ಆದರೂ ಕೂಡ ಎಷ್ಟೊಂದು ಪೇಪರ್ನ ಯೂಸ್ ಮಾಡಿದ್ದೀನಿ. ಸೊ ಹಾಗಾಗಿ ಆ ಸಾಧ್ಯವಾದಷ್ಟು ಪೇಪರ್ಗಳನ್ನು ಬಳಸೋವಾಗ ಸ್ವಲ್ಪ ಮೈಂಡ್ಫುಲ್ ಆಗಿರ್ತೀನಿ. ನೆಕ್ಸ್ಟು ಏನೇನಿದೆ ಇದರಲ್ಲಿ, ಸಮ್ ಟೈಮ್ ಮ್ಯಾನೇಜ್ಮೆಂಟ್ ಪ್ಲಾನ್ಸ್ಗಳಿದೆ, ಅದನ್ನ ನಾನು ಇನ್ನೊಮ್ಮೆ ಡಿಸ್ಕಸ್ ಮಾಡ್ತೀನಿ ವಿಡಿಯೋನಲ್ಲಿ. ನೆಕ್ಸ್ಟು ಇದರಲ್ಲಿ ಏನೆಲ್ಲ ಇದೆ, ಬಿಲ್ಸ್ ಟ್ರ್ಯಾಕರ್ಸ್ ಇದೆ. ವಾಟರ್ ಬಿಲ್ ಈ ಮಂತ್ ಇನ್ನೂ ಕೂಡ ಕೊಟ್ಟಿಲ್ಲ ಅವರು. ಸೊ ಹಾಗಾಗಿ ಈ ಬಿಲ್ಸ್ ಟ್ರ್ಯಾಕರ್ ನಾನು ಕಂಪಲ್ಸರಿ ಫಾಲೋ ಅಪ್ ಮಾಡ್ತೀನಿ. ಯಾಕೆಂದರೆ ನಂಗೆ ನೆನಪಿರಲ್ಲ, ಇಲ್ಲಾಂದರೆ ಯಾವ್ದು ಪೇ ಮಾಡಿದ್ದೀವಿ ಯಾವ್ದು ಪೇ ಮಾಡಲ್ಲ ಅಂತ. ಸೊ ಬಿಲ್ಸ್ ಟ್ರ್ಯಾಕರ್ ನಂಗೆ ಎವ್ರಿ ಮಂತ್ ಬೇಕಾಗತ್ತೆ, ಜೊತೆಗೆ ಹಾಲಿನ ಲೆಕ್ಕ. ನಾನು ಯೂಶ್ವಲಿ ಮೈಂಡ್ಫುಲ್ ಆಗಿನೇ ಏನೇ ಪರ್ಚೇಸ್ ಮಾಡೋದಿದ್ರು ಮೈಂಡ್ಫುಲ್ ಆಗಿ, ನನಗೆ ತೀರ ಅಗತ್ಯ ಇದೆ ಅಂತಂದ್ರೆ ಮಾತ್ರನೇ ಪರ್ಚೇಸ್ ಮಾಡ್ತೀನಿ. ತೀರ ಅಗತ್ಯ ಇರೋದನ್ನ ಹೇಗೂ ಕೂಡ ನಾವು ಪರ್ಚೇಸ್ ಮಾಡೇ ಮಾಡ್ತೀವಿ. ಸೊ ಅನಗತ್ಯ ಖರ್ಚುಗಳು ನಾನು ತುಂಬ ಕಡಿಮೆ ಅನಗತ್ಯವಾಗಿ ಖರ್ಚು ಮಾಡೋದು, ಹಾಗಾಗಿ ನಾನೀಗ ಲೆಕ್ಕ ಬರೆಯೋದನ್ನ ಬಿಟ್ಟಿದ್ದೀನಿ. ಒಂದೇ ಒಂದು ಟ್ರ್ಯಾಕ್ ಇಟ್ಟಿರ್ತೀನಿ, ಇನ್ಕಮು ಅಕೌಂಟಿಗೆ ಕ್ರೆಡಿಟ್ ಆಗಿದೆಯಾ ಇಲ್ವಾ ಅನ್ನೋದನ್ನೊಂದು ಟ್ರ್ಯಾಕ್ ಇಟ್ಕೊಂಡಿರ್ತೀನಿ. ಯಾಕೆಂದರೆ ಬೇರೆ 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 ಡೇಸ್ಗಳಲ್ಲಿ ಬರೋದ್ರಿಂದ ಹಾಂ, ನನ್ನ ಮಂತ್ಲಿ ಇನ್ಕಮ್ಸ್ಗಳು ಏನಿರುತ್ತೆ, ಇನ್ಕಮ್ ಸೋರ್ಸು ಅಕೌಂಟಿಗೆ ಕ್ರೆಡಿಟ್ ಆಗಿದೆಯಾ ಅಷ್ಟನ್ನೇ ನಾನು ನೋಡಿರ್ತೀನಿ. ಮಿಕ್ಕಿರೋದು ಮ್ಯಾಕ್ಸಿಮಮ್ ಇನ್ಸ್ಟಾಲ್ಮೆಂಟ್ಸ್ಗಳೆಲ್ಲ ಆಟೋಮೆಟೆಡ್ ಆಗಿರುತ್ತೆ, ಇನ್ನು ಕೆಲವು ಬಿಲ್ಸ್ಗಳನ್ನು ನಾನು ಬಿಲ್ಸ್ ಟ್ರ್ಯಾಕ್ ಇಟ್ಕೊಳ್ತೀನಿ. ಅದರ್ ದನ್ ದ್ಯಾಟ್ ರೆಗ್ಯುಲರ್ ಯೂಸಿಗೆ ಅಂತ ಒಂದು ಅಕೌಂಟಿಂದ ಕಾರ್ಡನ್ನು ನಾನು ಯೂಸ್ ಮಾಡಿರ್ತೀನಿ. ಸೊ ಹಾಗಾಗಿ ಇನ್ಕಮ್ಗೊಂದು ಬಂದಿದೆಯಾ ಅಷ್ಟೇ ಟ್ರ್ಯಾಕು, ಅಲ್ಲಾದ್ರೆ ನಾನು ಇನ್ಕಮ್ ಬಗ್ಗೆ ಕೂಡ ತಲೆ ಕೆಡಿಸ್ಕೊಳ್ಳಲ್ಲ. ಎಷ್ಟು ರೆವೆನ್ಯೂ ಬಂತು ಬರಲಿಲ್ಲ ಏನು ಎತ್ತ ಅದೆಲ್ಲದ್ರ ಬಗ್ಗೆ ಕೂಡ ನಾನು ಈಸ್ಟ್ ಬಾದರ್ಡ್ ಇರ್ತೀನಿ ಯೂಶ್ವಲ್ ಆಗಿ. ಆದರೆ ಒಂದು ಮಾತ್ರ ಗಮನದಲ್ಲಿ ಇಟ್ಟಿರ್ತೀನಿ, ಟ್ರ್ಯಾಕ್ ಇಟ್ಟಿರ್ತೀನಿ. ಯಾಕೆಂದರೆ ಗ್ರಾಫ್ ಅಪ್ ಸೈಡ್ ಇರಬೇಕು, ಗ್ರಾಫ್ ಡೌನ್ ಹೋಗಬಾರ್ದು. ಅದು ಯಾಕೆಂದರೆ ಅಟ್ಲೀಸ್ಟ್ ಒಮ್ಮೆ ಕೆಳಕ್ಕೆ ಹೋದ್ರೂ ಕೂಡ ಮತ್ತೆ ಮೇಲೆ ಬರಬೇಕು, ಅದ್ರ ಬಗ್ಗೆ ನಮ್ಗೆ ಅವೇರ್ನೆಸ್ ಇರಬೇಕು. ಪೂರ್ತಿ ಡೌನಾಗಿ ಝೀರೋಗೆ ಬಂದಿಗೆ ಅಂತ ಅದರಲ್ಲಿ ಆಗಬಾರ್ದು, ಯಾಕೆಂದರೆ ಕಮಿಟ್ಮೆಂಟ್ಸ್ಗಳು ಕೂಡ ಕೆಲವೊಂದಿಷ್ಟು ಇರುತ್ತೆ. ಹಾಗಾಗಿ ರೆವೆನ್ಯೂ ಡೇ ಇಯರ್ ಮಂತ್ ಬೈ ಮಂತ್ ಬೈ ಮಂತ್ ಗ್ರೋ ಆಗ್ತಿದೆಯಾ ಅನ್ನೋದನ್ನ ಮಾತ್ರ ನಾನು ಗಮನದಲ್ಲಿ ಇಟ್ಕೊಳ್ತೀನಿ. ಯಾಕೆಂದ್ರೆ ಖರ್ಚು ಸೈಮಲ್ಟೇನಿಯಸ್ಲಿ ಗ್ರೋ ಆಗ್ತಿರುತ್ತೆ. ಸೊ ರೆವೆನ್ಯೂನು ಗ್ರೋ ಆಗ್ತಿರ್ಬೇಕು ಅನ್ನೋದು ಒಂದು ಟ್ರ್ಯಾಕ್ ಇಟ್ಕೊಂಡು ಟಾರ್ಗೆಟ್ ಇರಲ್ಲ, ಬಂದಿರೋ ರೆವೆನ್ಯೂ ಲಾಸ್ಟ್ ಮಂತ್ ಇಂದ ಇಂಪ್ರೂವ್ಡ್ ಇದೆಯಾ ಅಷ್ಟು ಮಾತ್ರ ನಾನು ನೋಡಿರ್ತೀನಿ. ಅದರಿಂದ ಮಿಕ್ಕಿರೋ ಯಾವುದೇ ಖರ್ಚಿನ ಟ್ರ್ಯಾಕ್ ಅನ್ನ ನಾನು ಇವಾಗ ಇರ್ತಿಲ್ಲ. ಅದು ಬಿಟ್ಟು ಡೈರಿನಲ್ಲಿ ಮಿಕ್ಕಿರೋದೇನಿದೆ, ಟು ಡೂಸ್ ಪ್ಲಾನ್ ಆಗಿರುತ್ತೆ. ಸೊ ಯಾವ ಮಂತಲ್ಲಿ ಏನೆಲ್ಲ ಮೇನ್ ಮೇನ್ ವರ್ಕ್ಸ್ಗಳನ್ನ ಕಂಪ್ಲೀಟ್ ಮಾಡಬೇಕು ಅದ್ರದ್ದೊಂದು ಟ್ರ್ಯಾಕ್ ಇದ್ದೇ ಇರುತ್ತೆ ನನ್ನ ಹತ್ರ. ಅದ್ರ ಜೊತೆಗೆ ಕೆಲವೊಂದಿಷ್ಟು ಟ್ರ್ಯಾಕ್ ಇರುತ್ತೆ ಮಿಕ್ಕಿರೋದು, ನನ್ನ ಸಪ್ಲಿಮೆಂಟ್ರಿ ಟ್ರ್ಯಾಕ್ ಇರುತ್ತೆ, ಜೊತೆಗೆ ವೇಟು, ಮತ್ತೆ ನಾನು ವೇಟ್ ಗೇನ್ ಆಗ್ತಿದ್ದೀನಿ ವೇಟ್ ಗೇನ್ ವೇಟಿನ ಟ್ರ್ಯಾಕ್ ಇರುತ್ತೆ, ಜೊತೆಗೆ ದೇಶಿರೋ ವ್ಲಾಗ್ಸ್ ಕಿಚನ್ನು
ಫೇಸ್ಬುಕ್ಕು ಇದ್ರದ್ದೆಲ್ಲನು ಟ್ರ್ಯಾಕ್ ಇರುತ್ತೆ. ನೆಕ್ಸ್ಟು ಪ್ರವೇಶನ್ ತಬಲಾ ಕ್ಲಾಸ್ ಟ್ರ್ಯಾಕ್ ಇರುತ್ತೆ. ಅಗೇನ್ ಅದೇ ಟ್ರ್ಯಾಕ್ ಜಸ್ಟ್ ಟ್ರ್ಯಾಕರ್ನ ನಾನು ಉಪಯೋಗಿಸ್ತೀನಿ. ಟ್ರ್ಯಾಕರು ಮತ್ತೆ ಏನ್ ಮಂತ್ ಈ ಮಂತ್ ಅಲ್ಲಿ ಕೆಲಸ ಆಗ್ಬೇಕು ಅನ್ನೋದನ್ನ ಪ್ಲಾನ್ ಮಾಡೋದಕ್ಕೆ ಅಷ್ಟೇನೆ ನಾನು ಡೈರಿನ ಉಪಯೋಗಿಸಿದ್ದೀನಿ. ನಾನು ಸ್ವಲ್ಪ ಪೆನ್ನು ಪೇಪರ್ ಜನ, ನನಗೆ ಡಿಜಿಟಲ್ ನೋಟ್ ಪ್ಯಾಡ್ಗಿಂತ ಪೆನ್ನು ಪೇಪರ್ ಅಲ್ಲಿ ಈಸಿ ಒಂಥರ ಕಂಫರ್ಟೇಬಲ್ ಅಂತ ಅನ್ಸುತ್ತೆ. ಹಾಗಾಗಿ ಈ ಡೈರಿನೇ ಲಾಸ್ಟ್ ಇಯರ್ ಡೈರಿ ಹೊಸ ಡೈರಿ ಎಲ್ಲ ಇದ್ವು ಅದರಲ್ಲೇ ಜಾಗ ಇರೋದ್ರಲ್ಲಿ ನಾನು ಕ್ಯಾರಿ ಮಾಡಿ ಅದರಲ್ಲೇ ಬರೀತಾ ಇದ್ದೀನಿ. ನನಗೆ ಮ್ಯಾಟರ್ ಆಗಲ್ಲ, ಓಕೆ ನಡೆದೋಗುತ್ತೆ. ಹಾಗೆ ಒಂದು ಪೇಪರ್ ಸಿಕ್ಕರೆ ಅದರಲ್ಲಿ ಸಾಮಾನು ಚೀಟಿನೂ ಬರೀತೀನಿ, ಜೊತೆಗೆ ಟೈಮ್ ಪ್ಲಾನಿಂಗು ಬರೀತೀನಿ. ಸೊ ಮನಿ ಥಿಂಗ್ಸ್ ಇರುತ್ತೆ. ಮಕ್ಳಿಗೆ ನಾನು ಮನೆ ಕೂತು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೆ ಟೈಮನ್ನು ಹೇಗೆ ಯುಟಿಲೈಸ್ ಮಾಡಬೇಕು, ಇರೋ ರಿಸೋರ್ಸನ್ನು ಹೇಗೆ ಯುಟಿಲೈಸ್ ಮಾಡಬೇಕು, ಮೈಂಡ್ಫುಲ್ ಆಗಿ ನಮ್ಮ ಹತ್ರ ಇರೋ ರಿಸೋರ್ಸನ್ನು ಹೇಗೆ ಯುಟಿಲೈಸ್ ಮಾಡೋದು ಅನ್ನೋದನ್ನೆಲ್ಲ ಅದ್ರ ಬಗ್ಗೆ ನಾನು ನೆಕ್ಸ್ಟ್ ಅಪ್ಕಮಿಂಗ್ ವೀಡಿಯೋಸ್ಗಳಲ್ಲಿ ಶೇರ್ ಮಾಡ್ತೀನಿ. ಸೊ ಈ ಬ್ಲಾಗ್ಸ್ಗಳು ಹೇಗಿತ್ತು ಅಂತಂದರೆ ರ್ಯಾಂಡಮ್ ಟಾಕ್ಸ್ ಇತ್ತು, ರ್ಯಾಂಡಮ್ ಸೀರೀಸ್ ಇತ್ತು, ಬಟ್ ಸ್ಟಿಲ್ ನಿಮ್ಗಿದ್ದಂಗೆ ಯಾವುದಾದ್ರೂ ಒಂದು ಯೂಸ್ಫುಲ್ ಅಂತ ಅನಿಸುತ್ತೆ ಖಂಡಿತವಾಗಿಯೂ ಕೂಡ ನೀವು ಇಂಪ್ಲಿಮೆಂಟ್ ಮಾಡ್ಕೋಬಹುದು. ಬಟ್ ನಾನು ನಿಮ್ಗೆ ಹೇಳೋದಿಷ್ಟೇ, ಆಲ್ ಆಫ್ ಇ ಸಡನ್ ಎಲ್ಲಾನು ಒಮ್ಮೆಗೆ ಇಂಪ್ಲಿಮೆಂಟ್ ಮಾಡಬೇಡಿ. ಗ್ರ್ಯಾಜುವಲಿ ಸ್ಟೆಪ್ ಬೈ ಸ್ಟೆಪ್ ಬೈ ಸ್ಟೆಪ್ ಹೋಗಿ ನಾನೀಗ ನೆಕ್ಸ್ಟು ಇದನ್ನೆಲ್ಲ ಅರೇಂಜ್ ಮಾಡಬೇಕು, ಇದನ್ನೆಲ್ಲ ಕೊಟ್ಟು ಬರಬೇಕು. ಸುಮಾರಷ್ಟು ಕೆಲಸ ಇದೆ, ಎಲ್ಲ ಒಮ್ಮೆದಾಗಿ ಕಂಪ್ಲೀಟ್ ಮಾಡ್ತೀನಿ. ಸೊ ಹಾಗಾಗಿ ನಾನು ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತೀನಿ. ಏನಾದರೂ ನಿಮಗೆ ಇಷ್ಟ ಆಯಿತು ಅಂತ ಅನ್ಸಿದ್ರೆ ಖಂಡಿತ ವಿಡಿಯೋದೊಂದು ಲೈಕ್ ಮಾಡಿ, ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಅನಿಸಿಕೆಗಳನ್ನ ಕಮೆಂಟಲ್ಲಿ ತಿಳಿಸಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಟೈಮ್ ಸ್ಟ್ರಾಟಜಿ ಬಗ್ಗೆ, ಮೈಂಡ್ಫುಲ್ ಲಿವಿಂಗ್ ಬಗ್ಗೆ, ಸಾಕಷ್ಟು ಇರೋ ರಿಸೋರ್ಸ್ಗಳನ್ನ ಇರೋ ಟೈಮನ್ನು ಯುಟಿಲೈಸ್ ಮಾಡೋದ್ರ ಬಗ್ಗೆ, ಹೆಲ್ತನ್ನು ಇಂಪ್ರೂವ್ ಮಾಡೋದ್ರ ಬಗ್ಗೆ, ಸೋ ಮೆನಿ ಟಾಕ್ಸ್ ಇದೆ ಮೈಂಡನ್ನು ಮ್ಯಾನೇಜ್ ಮಾಡೋದ್ರ ಬಗ್ಗೆ, ಎಷ್ಟೊಂದು ವಿಷಯಗಳನ್ನ ಮಾತಾಡೋದಕ್ಕಿದೆ. ವಿಡಿಯೋಸ್ಗಳು ಇನ್ಮೇಲೆ ಆದಷ್ಟು ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.